ಕಾಫಿ ಬ್ಲೌಸಮ್ ಆಗಿದೆ, ಒಂದು ಕಡೆ ಆಗಿಲ್ಲ. ಅದ್ಯಾಕೆ ಆ ಥರ? ಹೋದ ಸತಿ ಎಲ್ಲ ಕಡೆ ಆಗಿತ್ತು ಅಂತ ಅಂದ್ಕೊಂಡಿರ್ತೀರಲ್ಲ. ನೋಡಿ, ಇದೇ ಪೈಪು. ಈ ಪೈಪಲ್ಲಿ ಇದು ನೀರು ಹಾರಿಸ್ತಾರೆ ಈ ಕಾಫಿ ತೋಟಕ್ಕೆ. ಮಳೆ ಬರಲ್ವಲ್ಲ, ಆನೆ ಬಂದುಬಿಟ್ಟಿದೆ. ಆನೆ ಬಂದಿದೆ ಅಂದರೆ ಇಲ್ಲೇ ಈ ಪಕ್ಕದ ತೋಟದ ಹತ್ರ ಇದೆಯಂತೆ. ಅಷ್ಟೊತ್ತಿಗೆ ಒಂದು ಸೌಂಡ್ ಬಂತು ಆನೆದು. ಎಲ್ಲ ಎದ್ರಿ ಬಿಟ್ವಿ. ನಮ್ಮ ದೊಡ್ಡಪ್ಪಂತೂ ಎದ್ರಿ ಓಡಿ ಹೋದ್ರು. ನೋಡಿ ಇಲ್ಲಿ ಹೆಂಗೆ ಮುರಿದಿದೆ. ಅಲ್ಲೇ ಮುರಿದಾಗಿತ್ತು ನೋಡಿ. ಇದಾ ಆನೆ ನಡೆದಿದ್ದೆ ದಾರಿ ಹೋಗಿದೆ ಇನೋವಾ. ಅಲ್ಲೋ ಕಟ್ ಆಗ್ಬೇಕಾದ್ರೆ ಅಲ್ಲಿ ಸಡನ್ನಾಗಿ ಆನೆ ಸಿಕ್ಬಿಟ್ಟಿದೆ ಅವ್ರಿಗೆ. ಸಿಕ್ಕಿದಾಗ ಏನಾಗಿದೆ, ಅಲ್ಲೇ ನಿಂತ್ಕೊಂಡ್ಬಿಟ್ಟವ್ರೆ. ಅಲ್ಲೇ ಸಡನ್ ನಿಂತ್ಕೊಂಡ್ಬಿಟ್ಟವ್ರೆ ಅಂತ. ನಿಮ್ಮ ಮನೆ ಹತ್ರ ಬಂತಂತೆ. ಹಲೋ ಯಾರು ಒಂದು ಕೊಡಗು ದಹೆವನೋರ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೊಡಗಿನ ಹುಡುಗ ಚೇತನ್ಮಾಜಾಲುಗದ್ದೆ. ನಾವಿವತ್ತು ಮಠ ಮಧ್ಯಾಹ್ನ ಕರೆಕ್ಟಾಗಿ ಎಷ್ಟು ಟೈಮು 12 ಗಂಟೆ ಆಗಿರ್ಬೋದು. ಈ ಟೈಮಲ್ಲಿ ವಿಡಿಯೋ ಮಾಡ್ತಿರೋಂಥ ಉದ್ದೇಶ ಏನು ಗೊತ್ತಾ? ಇವತ್ತು ಕಾಫಿ ಬ್ಲಾಸಮ್ ಆಗಿದೆ. ನಾನು ಆಲ್ರೆಡಿ ಈ ಸತಿ ಈ ವರ್ಷದ ಕಾಫಿ ಬ್ಲಾಸಮ್ ವಿಡಿಯೋ ಆಲ್ರೆಡಿ ಹಾಕಿದ್ದೆ. ಬಟ್ ಏನು ನೀವು ಅನ್ಕೋತಾ ಇರ್ತೀರ, ಅದೇನು ಮತ್ತೆ ಬ್ಲಾಸಮ್ ಆಗುತ್ತಾ, ಏನು ಕತೆ, ಏನು ಎಲ್ಲೂ ಯಾವುದು ಏನು ಕಾಣಿಸ್ತಿಲ್ವಲ್ಲ ಅಂತ ಅನ್ಕೋತಾ ಇರ್ತೀರ. ಬಟ್ ಇಲ್ಲಿ ನೋಡಿ, ಇಲ್ಲೆಲ್ಲ ಏನೂ ಇಲ್ಲ ಅಲ್ಲ, ಎಲ್ಲ ಕಾಫಿ ಹೂವು ಎಲ್ಲ ಫುಲ್ ಡ್ರೈ ಆಗೋಗಿದೆ. ಬಟ್ ಹಂಗೆ ಈ ಕಡೆ ನೋಡಿದ್ರೆ ಇಲ್ಲಿ ನೋಡಿ ಫುಲ್ಲು ಬ್ಲಾಸಮ್ ಆಗಿದೆ. ನಿಮಗೆಲ್ಲ ಆಶ್ಚರ್ಯ ಆಗಿರ್ಬೋದಲ್ಲ, ಅದು ಹೆಂಗೆ ಈ ಥರ ಆಗಿರುತ್ತೆ? ಒಂದು ಕಡೆ ಕಾಫಿ ಬ್ಲಾಸಮ್ ಆಗಿದೆ, ಒಂದು ಕಡೆ ಆಗಿಲ್ಲ. ಅದ್ಯಾಕೆ ಆ ಥರ? ಹೋದ ಸತಿ ಎಲ್ಲ ಕಡೆ ಆಗಿತ್ತು ಅಂತ ಅಂದ್ಕೊಂಡಿರ್ತೀರಲ್ಲ. ಈ ಸತಿ ಏನಾಗಿದೆ ಗೊತ್ತಾ? ಈ ತೋಟದವರು ನೀರು ಹೊಡ್ಸಿದ್ದಾರೆ ಅಂದರೆ ಈ ಹೊಳೆಯಿಂದ ಈ ಸ್ಪ್ರಿಂಕ್ಲರ್ ಓಡಿಸ್ತಾರಲ್ಲ ಆ ಥರ ನೀರು ಹೊಡ್ಸಿದ್ದಾರೆ. ಸೊ ಅದರಿಂದಾಗಿ ಇಲ್ಲಿ ಆಮೇಲೆ ಏನಾಗುತ್ತೆ ಗೊತ್ತಾ, ಆ ಫಸ್ಟ್ ಟೈಮ್ ಬಂದಾಗ ಒಂದು ಸ್ವಲ್ಪ ಹೂವು ಹಂಗೆ ಅಂದರೆ ಒಂದು 60% ಹೂವು ಅರಳಿರುತ್ತೆ. ಮಿಕ್ಕಿದ 40% ಆದರೆ ಒಂದೊಂದು ಕಡೆ ಕವರ್ ಆಗಿರಲ್ಲ, ಒಂದೊಂದು ಭಾಗ ಅದೆಲ್ಲ. ಸೊ ಆ ಹೂವುಗಳೆಲ್ಲ ಇವಾಗ ಮತ್ತೆ ನೀರು ಹಾಕಿದ್ರಲ್ಲ, ಆವಾಗ ಈ ಥರ ನೋಡಿ ಅರಳಿದೆ. ಹಂಗೆ ಆ ಥರ ಅರಳುತ್ತೆ. ಇವಾಗ ನಮ್ಮ ಮನೆ ಸೈಡು ಅಥವಾ ಈ ಕಡೆ ಈ ತೋಟದಲ್ಲೆಲ್ಲ ಇವಾಗ ಇನ್ನೊಂದು ಸತಿ ಮಳೆ ಬಂದರೆ ಮತ್ತೆ ಅರಳುತ್ತೆ ಇಲ್ಲೆಲ್ಲ. ಬಟ್ ನಾವೆಲ್ಲ ನೀರು ಹಾಕ್ಸಿಲ್ಲ. ಯಾರ್ಯಾರು ನೀರು ಹಾಕ್ಸ್ತಾರಲ್ಲ ಅವ್ರದ್ದೆಲ್ಲ 11 ಡೇಸ್ಗೋ ಎಷ್ಟಕ್ಕೋ ಅವಾಗ ಮತ್ತೆ ಅರಳುತ್ತೆ. ನೋಡಿ ಇದೊಂದು ತೋಟ ನೋಡಿ ಹೆಂಗೆ ಅರಳಿದೆಲ್ಲ. ಮಾಮೂಲಿ ಅವತ್ತಿನೇ ಚೆನ್ನಾಗಿತ್ತು, ಇವತ್ತು ಸ್ವಲ್ಪ ಕಮ್ಮಿ. ನೋಡಿ ಇದೇ ಪೈಪು. ಈ ಪೈಪಲ್ಲಿ ಇದು ನೀರು ಹಾರಿಸ್ತಾರೆ ಈ ಕಾಫಿ ತೋಟಕ್ಕೆ. ಮಳೆ ಬರಲ್ವಲ್ಲ, ಅದಕ್ಕೋಸ್ಕರ ಅಲ್ಲಿ ಕಾವೇರಿ ಹೊಳೆಯಿಂದ, ಅದೇ ನಾವು ಒಂದು ಸತಿ ವೀಡಿಯೋ ಮಾಡಿದ್ನಲ್ಲ ಕಾವೇರಿ ಹೊಳೆ, ಅದೇ ಹೊಳೆಯಿಂದ ಈ ಪೈಪ್ ಕನೆಕ್ಟ್ ಮಾಡಿ ನೀರು ಹಾರಿಸ್ತಾರೆ. ಆ ನೀರು ಹಾರಿಸೋ ವೀಡಿಯೋನೂ ಮಾಡಿದ್ದೀನಿ. ಕಾಫಿ ಪ್ಲಾಂಟೇಶನ್ ಇರಿಗೇಷನ್ ಅಂತ ಹೊಡೆದ್ರೆ ಬರುತ್ತೆ. ಆ ಥರ ನೀರು ಹಾರಿಸ್ಬಿಟ್ಟು ಆವಾಗ ಚೆನ್ನಾಗಿ ಈ ಥರ ಫ್ಲವರ್ಸ್ ಬರುತ್ತೆ. ಇದು ನೋಡಿ ಇವ್ರದ್ದು ತೋಟದಲ್ಲಿ ಎಲ್ಲ ಹೂವು ಅರಳಿದೆ ಇವಾಗ. ಚೆನ್ನಾಗಿದೆ ಅಲ್ಲ. ಇವರೆಲ್ಲ ನೋಡಿ, ಇವರು ನೀರು ಓಡಿಸಿಲ್ಲ. ಸೊ ಅದಕ್ಕೆ ಈ ಥರ ಇನ್ನು ಆ ಹೋದ ಸತಿ ಬಂದಿರೋ ಹೂವೆಲ್ಲ ಡ್ರೈ ಆಗಿದೆ. ಹಾಗೆ ಆಮೇಲೆ ಇನ್ನೊಂದು ವಿಷಯ ಏನು ಅಂದರೆ, ಆನೆ ಬಂದುಬಿಟ್ಟಿದೆ. ಆನೆ ಬಂದಿದೆ ಅಂದರೆ ಇಲ್ಲೇ ಈ ಪಕ್ಕದ ತೋಟದ ಹತ್ರ ಇದೆಯಂತೆ. ಪಕ್ಕದ ತೋಟ ಅಂದರೆ ಸ್ವಲ್ಪ ಆಚೆ ಇದೆ. ಅದು ನೆನ್ನೆ ನೈಟ್ ಬಂದಿದ್ದು. ನೈಟ್ ಬಂದು ನಾವಿಲ್ಲೇ ಮಾತಾಡ್ಕೊಂಡಿದ್ವಿ, ನಾನು ನಮ್ಮ ದೊಡ್ಡಪ್ಪ, ನಮ್ಮ ಅಪ್ಪ ಎಲ್ಲ, ನಮ್ಮ ಅಣ್ಣ ಎಲ್ಲ. ಅಷ್ಟೊತ್ತಿಗೆ ಒಂದು ಸೌಂಡ್ ಬಂತು ಆನೆದು. ಎಲ್ಲ ಎದ್ರಿ ಬಿಟ್ವಿ. ನಮ್ಮ ದೊಡ್ಡಪ್ಪಂತೂ ಎದ್ರಿ ಓಡಿ ಹೋದ್ರು. ಹಂಗೆ ಅದು ಒಂದು 3 ಆನೆ ಅಂತೆ, ಒಂದು ಮರಿ ಆನೆ. ಬಟ್ ನನಗೆ ವೀಡಿಯೋ ಮಾಡೋಕ್ಕೆ ಸಿಗಲಿಲ್ಲ. ಅದು ಸೌಂಡ್ ಮಾತ್ರ ಕೇಳಿಸ್ತಷ್ಟೇ. ಬಟ್ ಆನೆ ಬಂದು ಹೋಯ್ತು. ಅಂದರೆ ನೈಟೇ ಬಂದು ಹಾಗೆ ಆ ಕಡೆ ಹಂಗೆ ಹೋಗಿದೆ ಅಂತ ಹೇಳ್ತಾರೆ, ಇಲ್ಲೇ ಇದೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ಎಲ್ಲಿದೆ ಅಂತ. ಬೆಳಿಗ್ಗೆ ಹೊತ್ತೆಲ್ಲ ಜಾಸ್ತಿ ಓಡಾಡಲ್ಲ ಅದು, ಎಲ್ಲೋ ಒಂದು ಕಡೆ ತೋಟದಲ್ಲೆಲ್ಲೋ ಇರುತ್ತೆ. ಬಟ್ ನೈಟ್ ಹೊತ್ತಾದರೆ ಓಡಾಡ್ತವೆ. ಇವತ್ತು ನಮ್ಗೆ ಕಾಣಕ್ಕೆ ಸಿಗಲಿಲ್ಲ, ಬಟ್ ಸೌಂಡ್ ಮಾತ್ರ ಸಕ್ಕತ್ತಾಗಿ ಕೇಳಿಸ್ತು. ಹೆಂಗಿತ್ತು ಅಂದರೆ, ಅದು ಏನಾಯ್ತಂದರೆ ರೋಡ್ ಕ್ರಾಸ್ ಮಾಡ್ತಿತ್ತಂತೆ. ಯಾರೋ ಇನೋವಾ ಕಾರವರು ಕರೆಕ್ಟು ಅದ್ರ ಹತ್ರ ಹೋಗಿ ಬ್ರೇಕ್ ಹಾಕೋರೆ. ಅದು ಮರಿ ಇತ್ತಲ್ಲ, ಆನೆ ಮರಿ. ಸೊ ಅದು ಸೌಂಡ್ ಮಾಡಿದೆ, ಅದಕ್ಕೋಸ್ಕರ ಸೌಂಡ್ ಮಾಡ್ತು. ಆ ಸೌಂಡ್ ನಮಗೆ ಕೇಳಿಸ್ತಷ್ಟೇ. ಹೆಂಗಿತ್ತು ಸೌಂಡು ಅಂದರೆ ನಿಜ ಭಯ ಆಗುತ್ತೆ. ಕಾಡಾನಲ್ವಾ, ಏನೇ ಆದರೂ ಅದೇನು ಮಾಡಲ್ಲ, ಅದ್ರ ಪಾಡಿಗೆ ಅದಿರುತ್ತೆ. ಬಟ್ ಆದರೂ ಏನಾದ್ರು ಸಡನ್ನಾಗಿ ಬಂದುಬಿಟ್ರೆ ಕಷ್ಟ.
ನನಗೆ ಬೇರೆ ಓಡೋಕ್ಕಾಗಲ್ಲ, ಕಾಲು ಮೊನ್ನೆ ಡ್ಯಾನ್ಸ್ ಮದುವೆ ಇತ್ತು ಒಂದು, ಮದುವೆಲಿ ಡ್ಯಾನ್ಸ್ ಮಾಡಿ ಕಾಲು ಫುಲ್ಲು ನೋವು, ಓಡೋಕ್ಕಾಗಲ್ಲ. ಏನಾದ್ರು ಬಂದಿದ್ರೆ ಅಷ್ಟೇ, ಮುಗೀತು ಕತೆ. ಈಗ ಆನೆ ತುಳಿತಕ್ಕೆ ಒಳಗಾಗಿ ಸತ್ತರೆ 15 ಲಕ್ಷ ಕೊಡ್ತಾರಂತೆ. ಬಟ್ ಏನಕ್ಕೆ ಆನೆ ಕೈಲಿ ತುಳ್ಕೊಂಡು ಸಾಯೋದು, ಬದುಕಿದ್ರೆ ಇನ್ನೂ ಜಾಸ್ತಿ ದುಡಿಬೋದಲ್ಲ, ಹಾಗೆ. ಮತ್ತು ಹೇಗಿತ್ತು ಇವತ್ತಿನ ವೀಡಿಯೋ? ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸುಮ್ಮನೆ ಮಾಡಿದ್ದು, ಹೆಂಗೂ ಊರಲ್ಲಿದ್ದೆ, ಇಲ್ಲಿ ಹೆಂಗೂ ಬ್ಲಾಸಮ್ ಆಗಿತ್ತು, ಹಂಗೆ ಒಂದು ಕಂಟೆಂಟ್ ಸಿಕ್ತು, ವೀಡಿಯೋ ಮಾಡೋಣ ಅಂತ. ನಾವು ಇವಾಗ ಕಲಿತಾ ಇರೋದಲ್ಲ ವೀಡಿಯೋ ಮಾಡೋಕ್ಕೆ, ಹೆಂಗೋ ಒಂದು ಮಾಡ್ತಾಯಿರ್ತೀವಿ. ಇಷ್ಟ ಆದರೆ ನೋಡಿ, ಹಂಗೆ ಸುಮ್ಮನೆ ಮಾಡಿದೆ. ಇನ್ನೇನು ಕೆಲಸ, ಇವತ್ತು ಹೆಂಗೂ ರಜಾ ಇತ್ತು, ಸಂಡೇ, ಏನು ಕೆಲಸ ಇರಲಿಲ್ಲ. ಹಂಗೆ ಇವಾಗ ಹಿಂಗೆ ಮಾತಾಡ್ತಾ ಈ ಥರ ವ್ಲಾಗ್ ಮಾಡ್ತಾ ನಮಗೂ ಪ್ರಾಕ್ಟೀಸ್ ಆಗುತ್ತೆ ಈ ವ್ಲಾಗ್ ಮಾಡೋಕ್ಕೆಲ್ಲ. ಹಂಗೆ ಇದನ್ನು ಮಾಡಿದೆ. ಇದನ್ನು ಯಾವಾಗ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ, ಒಂದು ದಿವಸ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ನೋಡಿ, ಇಷ್ಟ ಆದರೆ ನೋಡಿ. ವಿಡಿಯೋ ಚೆನ್ನಾಗಿದ್ರೆ ಮಾತ್ರ ಅಪ್ಲೋಡ್ ಮಾಡ್ತೀನಿ, ಇಲ್ಲ ಅಂದರೆ ಮಾಡಲ್ಲ, ನೋಡೋಣ. ಬಟ್ ಆನೆ ಮಾತ್ರ ಬಂದಿದ್ದು ಮಸ್ತಾಗಿತ್ತು. ಬಟ್ ಆನೆ ನೋಡೋಕ್ಕೆ ಸಿಗಲಿಲ್ಲ. ನಾವು ರಾತ್ರಿ ಎಲ್ಲ ಇದು ಟಾರ್ಚ್ ಹಾಕ್ಬಿಟ್ಟು ಲೈಟ್ ಹಾಕ್ಬಿಟ್ಟು ನೋಡ್ತಾಯಿದ್ವಿ, ಎಲ್ಲೂ ಕಾಣೋಕ್ಕೆ ಸಿಗಲಿಲ್ಲ. ಎಲ್ಲಿದೆಯೋ ಗೊತ್ತಿಲ್ಲ. ಇಲ್ಲೇ ಎಲ್ಲೂ ಅದೇ ಪ್ರತಿ ವರ್ಷ ಬರುತ್ತೆ, ಇದೇ ರೂಟಲ್ಲಿ ಬರುತ್ತೆ, ನಮಗೆ ಕಾಣಿಸಲ್ಲ. ನೈಟೇ ಬಂದುಬಿಟ್ಟು ಸಗಣಿ ಗಿಗ್ನಿ ಎಲ್ಲ ಹಾಕಿ ಲದ್ದಿ ಎಲ್ಲ ಹಾಕಿ ಹೋಗಿರುತ್ತೆ. ಅದ್ರ ಲದ್ದಿ ಮಾತ್ರ ಕಾಣೋಕ್ಕೆ ಸಿಗುತ್ತೆ. ಅಲ್ಲೆಲ್ಲೋ ಒಂದು ಕಡೆ ಇದು ಹೋಗಿರೋ ಜಾಗ ಇದೆ, ಅಂದರೆ ಕ್ರಾಸ್ ಮಾಡ್ಕೊಂಡು ಹೋಗಿರೋ ಜಾಗ, ಬೇಲಿನೆಲ್ಲ ಮುರಿದ್ಬಿಟ್ಟು ಅಲ್ಲಿ ಕ್ರಾಸ್ ಮಾಡ್ಕೊಂಡು ಹೋಗಿದೆ ಅಂತೆ. ಆದರೂ ಯಾವ ಕಡೆ ಹೋಗಿದೆ ಅಂತ ಇನ್ನೂ ಕರೆಕ್ಟಾಗಿ ಹೇಳೋಕ್ಕಾಗಲ್ಲ, ಎಲ್ಲಿದೆ ಅಂತ. ಇಲ್ಲೇ ಎಲ್ಲೂ ಇದ್ದರೂ ಇರ್ಬೋದು, ಬಟ್ ಅದ್ರ ಪಾಡಿಗೆ ಅದೆಲ್ಲೋ ಒಂದು ಕಡೆ ಇರುತ್ತೆ ಅಷ್ಟೇ. ಬಟ್ ನೈಟ್ ಹೊತ್ತು ಮಾತ್ರ ಆಚೆ ಬರೋಕ್ಕೆ ಭಯ ಆಗುತ್ತೆ. ಕತ್ಲು ಬೇರೆ, ಆನೆ ಬೇರೆ, ಕಪ್ಪಗೆ ಇರುತ್ತೆ, ಕಾಣಿಸೋದೇ ಇಲ್ಲ. ಹಾಗೆ 1 hour later. ನಾನು ನಿಮ್ಗೆ ಅವಾಗಲೇ ಹೇಳಿದ್ನಲ್ಲ ಆನೆ ಬಂದಿತ್ತು ಅಂತ. ಅದ್ರ ಆನೆ ಎಲ್ಲಿ ದಾಟ್ತೋ ಆ ಜಾಗ ನೋಡೋಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಕ್ರಾಸ್ ಮಾಡ್ಕೊಂಡು ಹೋಗಿದೆ, ಬೇಲಿ ಎಲ್ಲ ಮುರಿದಾಕಿದೆ, ಆ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಆನೆ ಯಾವ ಜಾಗದಲ್ಲಿ ಹೋಗಿದೆ ಅಂತ ತೋರ್ಸೋಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಅದನ್ನು ತೋರಿಸ್ತೀನಿ ರೀ, ಇಲ್ಲೇ ಇದೇ ಜಾಗದಿಂದ. ಎಲ್ಲಿಂದ ಹೋಗಿದ್ದು ಸಾಕೆ ಬಾಯ್? ಅಲ್ಲಿಂದ ಹೋಗಿ ಇಲ್ಲಿ ಇಲ್ಲಿ ಮುರ್ಕೊಂಡು ಹೋಗಿದೆ. ಇದು ತಂತಿ ಮತ್ತೆ ಹಾಕಿದ್ರಾ? ನೋಡಿ ಇಲ್ಲಿ ಹೆಂಗೆ ಮುರಿದಿದೆ, ಅಲ್ಲೇ ಮುರಿದಾಗಿದೆ ನೋಡಿ. ಇದಾ ಆನೆ ನಡೆದಿದ್ದೇ ದಾರಿ ಮುರ್ಕೊಂಡು ಹೋಗಿದೆ, ತಂತಿ ಮತ್ತೆ ಹಾಕವ್ರೆ, ಮುರಿದಾಕ್ಬಿಟ್ಟು ಹೋಗವ್ರೆ. ಇವಾಗ ಯಾವ ಕಡೆ ಹೋಗಿದೆ ಅಂತ ಗೊತ್ತಿಲ್ಲ. ಆ ಕಡೆ ಹೋಗಿ ಹೊಳೆ ಹತ್ರ ಹೋಗಿರ್ಬೋದು. ಅದೇ ನಾವು ಹೋಗ್ತೀವಲ್ಲ ಹೊಳೆ, ಆ ಹೊಳೆ ಹತ್ರ ಹೋಗಿರ್ಬೋದು. ನೋಡಿ ಹೆಂಗೋ ಮುರಿದಾಕಿದೆ. ಎಷ್ಟು ಬೇಗ ರಿಪೇರಿ ಮಾಡಿದ್ದಾರೆ. ಹಿಂಗೆ ಹೋಗಿರುತ್ತೆ. ನೆನ್ನೆ ಸೌಂಡ್ ಬಂತು ಒಂದು, ಅದೇ ಅದಮ್ಮ ಅಮ್ಮ ಕಿಚ್ಚಿದೆ. ನಾವು ಇಲ್ಲೇ ರೋಡ್ ಸೈಡಲ್ಲಿ ನಿಂತಿದ್ವಿ, ಅಷ್ಟೊತ್ತಿಗೆ ಒಂದು ಸೌಂಡ್ ಬಂತು ಆನೆದು. ಎಲ್ಲ ಎದ್ರಿ ಒಂದೇ ಓಟ. ಆದರೆ ನಮ್ಗೆ ಆನೆ ನೋಡೋಕ್ಕೆ ಸಿಗಲಿಲ್ಲ, ಕತ್ಲಾಗ್ಬಿಟ್ಟಿತ್ತು. ಸೊ ಆನೆ ನೋಡೋಕ್ಕೆ ಸಿಗಲಿಲ್ಲ. ಇದೇ ನೋಡಿ ಮೇನ್ ರೋಡು, ವಿರಾಜಪೇಟೆ ಮಡಿಕೇರಿ ಹೋಗೋ ರೋಡು. ಇಲ್ಲಿಂದನೇ ಕ್ರಾಸ್ ಮಾಡ್ಕೊಂಡು ಹೋಗಿದೆ ಅದನ್ನು. ನೋಡಿ ಇಲ್ಲಿ ಕಟ್ಟು, ಇದೇ ಕಟ್ಟು. ಕಟ್ಟಾಗಿದೆ, ಎಲ್ಲ ಜೋಡ್ಸವ್ರೆ. ಎಡಿ ಮಾಡ್ಬಿಟ್ಟಾರೆ ಅಷ್ಟು ಬೇಗ. ಅವಳೆ ಕಟ್ಟಾಗಿತ್ತಾ? ತಂತಿ. ಓಹೋ, ಅದು ಹೆಂಗೆ ಅಂತಲ್ಲ. ಅಲ್ಲಿಂದ ಬಂದಿರೋದು. ಅಲ್ಲಿ ತಂಪೈತಿರ್ತದೆ, ಅಲ್ಲೇ ಅಲ್ಲ ಆಡ್ಸ್ಕೊಂಡು. ಇದು ನೋಡಿ ಇಲ್ಲೇ ಇದು ಈ ಕಡೆ ತೋಟ ಇದೆಯಲ್ಲ, ತೋಟದಿಂದ ಆಚೆ ಸ್ವಲ್ಪ ಇದಿದೆ, ಕಾಡು ಥರ ಇದೆ. ಅಂದರೆ ಆ ಕಡೆ ತುಂಬ, ಆ ಕಡೆ ಹೋದರೆ ಕಾಡೆ. ಆಮೇಲೆ ಇಲ್ಲಿ ಇದಿದೆ, ಒಂದು ಕೆರೆ ಇದೆ. ಕೆರೆಯಲ್ಲಿ ನೀರು ಕುಡಿಯೋಕ್ಕೆ, ಈಗ ಬೇಸಿಗೆ ಟೈಮಲ್ಲ, ಇದಕ್ಕೆ ಅಷ್ಟೊಂದು ಇದು ಸಿಗಲ್ಲ, ಆಹಾರ ಎಲ್ಲ ಸಿಗಲ್ಲ, ಅದಕ್ಕೆ ಇಲ್ಲಿಗೆ ಬಂದಿದ್ದಾವೆ. ಇಲ್ಲೊಂದು ಬಾಳೆ ತೋಟ ಎಲ್ಲ ಇದೆ, ಬಾಳೆ ಗಿಡ ಅದು ಇದು ಸ್ವಲ್ಪ ತಿನ್ಕೊಂಡು ಸೀದಾ ಆ ಕಡೆ ರೂಟಿಂದ ಹೋಗಿ ಆ ಕಡೆ ಪಾರಾಣೆ ಅಂತ ಒಂದು ಜಾಗ ಇದೆ, ಅಲ್ಲಿಗೆ ಹೋಗುತ್ತೆ. ಅದು ಯಾವಾಗಲೂ ವರ್ಷ ಬರ್ತವೆ. ಬಟ್ ನಾನು ಇಲ್ಲಿದ್ದಾಗಲೂ ಬಂದಿತ್ತು, ಎಲ್ಲ ಲದ್ದಿಗಿದ್ದಿ ಆನೆ ಲದ್ದಿ ಎಲ್ಲ ಹಾಕ್ಬಿಟ್ಟು ಹೋಗ್ತಿತ್ತು. ಬಟ್ ಈ ಸತಿ ಇದ್ದಾಗ ಮಾತ್ರ ಒಂದು ಸೌಂಡ್ ಮಾಡ್ತು. ಕರೆಕ್ಟ್ ಒಂದು ಇನೋವಾ ಕಾರ್ ಹಿಂಗೆ ಪಾಸ್ ಆಯ್ತಂತೆ, ಪಾಸ್ ಆಗಿ ಕರೆಕ್ಟ್ ಅವ್ರು ಬ್ರೇಕ್ ಹಾಕಿದ್ದಾರೆ. ಆನೆ ಎದುರುಗಡೆನೇ ಬ್ರೇಕ್ ಹಾಕಿದಾರಂತೆ. ಅದು ಮರಿ ಇತ್ತಲ್ಲ, 3 ಆನೆ ಇದ್ದಿದ್ದು, ಒಂದು ಮರಿ ಇದ್ದಿದ್ದಕ್ಕೆ ಅದು ಸೌಂಡ್ ಮಾಡಿದೆ. ಯಾರೋ ಬಂದರು ಅಂದ್ಬಿಟ್ಟು. ಇಲ್ಲಿಂದ ಗಾಡಿ ಹೋಗಿದೆ ಇನೋವಾ, ಅಲ್ಲೋಗಿ ಕಟ್ ಹಾಕ್ಬೇಕಾದ್ರೆ ಅಲ್ಲಿ ಸಡನ್ನಾಗಿ ಆನೆ ಸಿಕ್ಬಿಟ್ಟಿದೆ ಅವ್ರಿಗೆ.
ಸಿಕ್ಕಿದಾಗ ಏನಾಗಿದೆ, ಅಲ್ಲೇ ಹಿಂಡ್ಕೊಂಬಿಟ್ಟವ್ರೆ. ಅಲ್ಲೇ ಸಡನ್ ನಿಂತ್ಕೊಂಡ್ಬಿಟ್ಟವ್ರೆ. ಅದು ಆನೆ ಸೌಂಡ್ ಮಾಡ್ತು. ನಾವೆಲ್ಲ ಅವಾಗ ಇಲ್ಲೇ ನಿಂತಿದ್ವಿ ಆ ಕಾರ್ನರಲ್ಲಿ. ಬಟ್ ನಮ್ಗೆ ಆನೆ ಕಾಣಿಸಿಲ್ಲ, ಫುಲ್ ಕತ್ಲಾಗ್ಬಿಟ್ಟಿತ್ತು. ಸೌಂಡ್ ಬಂತಲ್ಲ, ಭಯ ಆಯಿತು. ಸೌಂಡ್ ಬಂತು ಅಂದ. ಸೌಂಡ್ ಬಂದಿದ ತಕ್ಷಣ ನಾವು ವಾಪಸ್ ಮನೆಗೆ ಹೋಗ್ಬಿಟ್ವಿ. ಅಂದರೆ ಮನೆ ಮೇಲ್ಗಡೆ ಹೋಗಿ ಟಾರ್ಚ್ ಲೈಟೆಲ್ಲ ಹಾಕಿ ನೋಡಿದ್ವಿ. ಬಟ್ ಏನು ಕಾಣಿಸಿಲ್ಲ, ಕತ್ಲಾಗ್ಬಿಟ್ಟಿತ್ತಲ್ಲ, ಅದು ಎಲ್ಲಿದೆ ಏನು ಅಂತಲೂ ಗೊತ್ತಾಗ್ತಾ ಇರಲಿಲ್ಲ. ಸೊ ಸೀದಾ ಬಂದ್ವಿ. ಅದೇ ಎವ್ರಿವನ್, ಇವಾಗ ಟೈಮು ಸಂಜೆ ಒಂದು 4:15. ಆನೆ ಹುಡ್ಕೊಂಡು ಹಂಗೆ ನೋಡ್ತಾ ಇದ್ದೀವಿ, ಎಲ್ಲಿ ಏನಾದ್ರು ಬಂದಿದ್ಯಾ, ಏನಾದ್ರು ಮಾಡಿದ್ಯಾ ಅಂತ. ಎಲ್ಲರೂ ಇದು ಬೇಲಿಗಿಲಿ ಏನಾದ್ರು ಮುರಿದಾಕಿದ್ಯಾ ಅಂತ ಹಂಗೆ ಹುಡ್ಕೊಂಡ್ಬಂದ್ವಿ. ನೋಡೋಣ ಏನಾದ್ರು ಸಿಗುತ್ತಾ ಅಂತ. ಲಾಸ್ಟ್ ಟೈಮ್ ಒಂದು ಸತಿ ಬಂದಿದ್ದಾಗ ನಮ್ಮ ತೋಟಕ್ಕೆ ಹತ್ರ ಹೋಗಿ ಅಲ್ಲೊಂದು ತೆಂಗಿನ ಮರ ಇದೆ, ಅಂದರೆ ಚಿಕ್ಕದು ನೆಟ್ಟಿರೋದು, ಆ ಮರನ ಮುರಿದಾಕ್ಬಿಟ್ಟಿತ್ತು. ಈ ಸತಿ ಯಾವ ಕಡೆ ಹೋಗಿದ್ಯೋ ಗೊತ್ತಿಲ್ಲ. ಇಬ್ಬರು ಹೋದರು, ನಮ್ಮ ರಾಕಿ ಬಾಯಿ ಮತ್ತು ಇನ್ನೊಬ್ರು ಪಕ್ಕದ ಮನೆ ಅಂಕಲ್ಲು ಹುಡ್ಕೋಕ್ಕೆ ನೋಡ್ಕೊಳ್ಳೋಕ್ಕೆ. ನಾನು ಹಂಗೆ ಬಂದೆ. ಒಂದು ಸತಿ ಇಲ್ಲೂ ಒಂದು ಸತಿ ಹೋಗಿತ್ತು. ಇಲ್ಲಿ ಹೋಗ್ಬಿಟ್ಟು ಇಲ್ಲಿ ಬಾಳೆ ಇದ್ದಿದೆ ನೋಡಿ, ಬಾಳೆ ಇದನ್ನೆಲ್ಲ ತಿಂದಾಕಿತ್ತು. ಈ ಸತಿ ಎಲ್ಲ ಹೋಗಿದ್ಯೋ ಗೊತ್ತಿಲ್ಲ. ಈ ಸತಿ ಮೋಸ್ಟ್ಲಿ ಹಿಂಗೆ ಹೋಗಿ, ಅಂದರೆ ಎಲ್ಲೂ ಬಂದಿರೋದು ಯಾರಿಗೂ ಗೊತ್ತಾಗಿಲ್ಲ. ಅಲ್ಲೇ ಇತ್ತು, ಅದಾದಮೇಲೆ ಎಲ್ಲೋ ಇತ್ತೋ ಗೊತ್ತಿಲ್ಲ. ಅಲ್ಲೊಂದು ಕಡೆ ಇದು ಮುರಿದಾಕಿದೆಯಲ್ಲ, ಆವಾಗಲೇ ತೋರಿಸಿದ್ನಲ್ಲ, ಅದಷ್ಟೇ, ಬೇರೆ ಏನೂ ಮಾಡಿಲ್ಲ. ಆಂಟಿ ಆನೆ ಬಂತಾ? ನಿಮ್ಮ ಮನೆ ಹತ್ರ ಬಂತಂತೆ. ಅಲ್ಲ ಬಂದರೆ ಕಟ್ಟಾಕಿ. ಹಾಂ, ಇಲ್ಲೆಲ್ಲ ನೋಡಿ ಮರ ಕಪಾತ್ ಮಾಡಿದ್ದಾರೆ. ಇದಕ್ಕೆ ಕಪಾತ್ ಅನ್ನೋದು. ಅಂದರೆ ಏನಂತ ಕನ್ನಡದಲ್ಲಿ ಹೇಳಬೇಕು ಅಂದರೆ, ಈ ಬೇಡದೇ ಇರೋ ಶೂಟ್ಸ್ ಇರುತ್ತಲ್ಲ ಈ ಮರದ್ದು, ಎಕ್ಸ್ಟ್ರಾ ಬಂದಿರೋಂಥದ್ದು, ಅದನ್ನೆಲ್ಲ ಕಟ್ ಮಾಡಿ ಚೆನ್ನಾಗಿ ಗಾಳಿ ಹೋಗೋಕ್ಕೆ, ಬಿಸಿಲು ಬರೋಕ್ಕೆ ಕಾಫಿ ಮರದಲ್ಲಿ ಇಟ್ಕೊಳ್ಳೋದು. ಒಂಥರ ಇದು ಏನಂತಾರೆ, ಪ್ರೂನಿಂಗ್ ಅಂತಾರಲ್ಲ, ಪ್ರೂನಿಂಗ್ ಮಾಡ್ದಂಗೆ ಕಾಫಿ ಮರಕ್ಕೆ. ಅದಕ್ಕೆ ಎಲ್ಲ ಬೇಡದೇ ಇರೋ ಇದನ್ನೆಲ್ಲ ಕಟ್ ಮಾಡಿ ಹಾಕೋದು. ಅದೇ ಪ್ರೊಸೆಸ್ನ ನಾವು ಕಪಾತ್ ಅಂತ ಕರಿತೀವಿ. ಅದು ವರ್ಷಕ್ಕೊಂದು ಸತಿ ಮಾಡಬೇಕಾಗುತ್ತೆ. ಹಾಕೊಂಡ್ಬಂದೆ, ನಾನು ಒಬ್ಬನೇ ಇದ್ದೀನಿ ಇವಾಗ, ಯಾರೂ ಕಾಣಿಸ್ತಿಲ್ಲ. ಇಲ್ಲೆಲ್ಲ ಆನೆ ಬಂದರೆ ಓಡೋಕ್ಕೂ ಆಗಲ್ಲ. ನನಗೆ ಬೇರೆ ಕಾಲು ಬೇರೆ ನೋವಾಗಿದೆ, ಮೊನ್ನೆ ಡ್ಯಾನ್ಸ್ ಮಾಡಿ. ನೋಡೋಣ ಆನೆ ಸಿಗುತ್ತಾ ಅಂತ. ಎಲ್ಲ ಕಡೆ ಹುಡುಕಿದ್ವಿ, ಆನೆ ಸಿಗಲೇ ಇಲ್ಲ. ಮೋಸ್ಟ್ಲಿ ಅದು ಅದೇ ಕಾಡು ಮಾರ್ಗವಾಗಿ ಆ ಕಡೆ ಹೋಗಿರುತ್ತೆ, ಇನ್ನೊಂದು ಕಾಡಿದೆಲ್ಲ ಅಲ್ಲಿಗೆ ಹೋಗಿರುತ್ತೆ. ಈ ಸತಿ ಆನೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಸತಿ ಬಂದರೆ ಸಿಕ್ಕಿದ್ರೆ ವೀಡಿಯೋ ಮಾಡಾಕ್ತೀನಿ. ಅದೇ ಈ ಸತಿ ಬರೀ ಆನೆ ಹೋಗಿದ್ದ ದಾರಿ ಮಾತ್ರ ಸ್ವಲ್ಪ ಕಾಣಿಸ್ತು. ಬೇರೆ ತೋಟದಲ್ಲಿ ಯಾವ ಕಡೆ ಹೋಗಿದೆ ಅಂತಲೇ ಗೊತ್ತಾಗಿಲ್ಲ. ಅಲ್ಲೇನು ಜಾಸ್ತಿ ಏನು ಕೋಲ್ ಮುರಿದಿರೋದು ಅಥವಾ ಈ ಕಾಫಿ ಗಿಡ ಮುರಿದಿರೋದೆಲ್ಲ ಅಷ್ಟೊಂದು ಕಾಣಿಸಿಲ್ಲ. ಯಾವ ಕಡೆ ಇದೆ ಅಂತ ಇನ್ನೂ ಗೊತ್ತಾಗಿಲ್ಲ. ಅಲ್ಲೆಲ್ಲ ಹೋಗಿ ಹುಡ್ಕೊಂಡು ನೋಡ್ಕೊಂಡು ಬಂದ್ವಿ ಹೊಳೆ ಹತ್ರ ಎಲ್ಲ. ಬಟ್ ಅಲ್ಲೆಲ್ಲ ಏನು ಕಾಣಿಸ್ಲಿಲ್ಲ. ಎಲ್ಲೋಯ್ತೋ ಯಾವ ಕಡೆ ಇದೆಯೋ, ಇನ್ನೂ ಹೋಗಿದ್ಯೋ ಇಲ್ವೋ ಗೊತ್ತಿಲ್ಲ. ಹಂಗೆ ಹೆಂಗಿತ್ತು ವಿಡಿಯೋ? ಇಷ್ಟ ಆಯಿತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಏನೇನೋ ಹೇಳ್ತಾ ಇರ್ತೀನಿ, ಸರಿಯಾಗಿ ಮಾತಾಡೋಕ್ಕೆಲ್ಲ ಬರೋಲ್ಲ. ಕಂಟಿನ್ಯೂಸ್ ಆಗಿ ಕನ್ವರ್ಸೇಷನ್ ಎಲ್ಲ ಮಾಡೋಕ್ಕೆ ಬರೋಲ್ಲ. ಮಧ್ಯೆ ಅವಾಗವಾಗ ಗ್ಯಾಪ್ ಕೊಡ್ತಾ ಇರ್ತೀನಿ ವಿಡಿಯೋ ಮಧ್ಯದಲ್ಲಿ. ಅದೆಲ್ಲ ಸರಿಯಾಗಿ, ಅಂದರೆ ಕಂಟಿನ್ಯೂಸ್ ಆಗಿ ಮಾತಾಡಿ ಯಾವತ್ತು ಅಭ್ಯಾಸ ಇಲ್ವಲ್ಲ, ಈ ಥರ ಬ್ಲಾಗೆಲ್ಲ ಮಾಡಿ. ಅದಕ್ಕೆ ನಿಧಾನ ಕಲಿತಾ ಇದ್ದೀನಿ. ಬಟ್ ಅದೇ ಇಂಪ್ರೂವ್ ಆಗ್ತಾಯಿದ್ದೀನಿ ಅಂದ್ಕೊಂಡಿದ್ದೀನಿ ಮುಂಚೆ ಕಂಪೇರ್ ಮಾಡಿದ್ರೆ. ಇವಾಗ ಅದೇ ಮುಂಚೆ ಅಂತೂ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಅಟ್ಲೀಸ್ಟ್ ಒಂದು ಕಂಟಿನ್ಯೂಸ್ ಆಗಿ ಮಾತಾಡೋ ರೇಂಜಿಗೆ ಬಂದಿದ್ದೀನಿ. ಅದೇ ಮೈಂಡಲ್ಲಿ ಏನಿರುತ್ತೋ ಅದನ್ನು ಟಕ್ಕಂತ ಹಿಂಗೆ ಹೇಳ್ಬೇಕು. ಅದೇ ವಿಡಿಯೋ ಮಾಡಬೇಕಾದ್ರೆ ಮೈಂಡಲ್ಲಿ ಬ್ಲ್ಯಾಂಕ್ ಆಗಿಬಿಡುತ್ತೆ ಒಂದೊಂದು ಸತಿ, ಬಾಯಿಗೆ ಬಂದಿದ್ದು ಏನೇನೋ ಹೇಳ್ಬಿಡೋದು. ಹಾಗೆ ಒಟ್ಟಿನಲ್ಲಿ ಆನೆ ಅಂತೂ ಸಿಗಲಿಲ್ಲ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆನೆ ನೋಡಿ ಮತ್ತೆ ಬ್ಲ್ಯಾಕ್ ಸರಿ, ಆನೆ ಸಿಗಲಿಲ್ಲ. ಇನ್ನೊಂದು ಸತಿ ಆನೆ ಬಂದರೆ ನೋಡೋಣ. ಅಲ್ಲಿವರೆಗೂ ಎಲ್ಲರೂ ಏನು ಮಾಡಿ ಊಟ ಮಾಡಿ ಮಲ್ಕೊಳ್ಳಿ. ಸರಿ, ನಾನು ಇದು ಕಟ್ ಮಾಡ್ತೀನಿ.